ಕ್ವಶನ್ ನೋಡ್ಕೊಳ್ಳಿ. ರೈಟ್ ದ ವೆಕ್ಟರ್ ವಿ 1, -2, 5 ಆಸ್ ಎ ಲೀನಿಯರ್ ಕಾಂಬಿನೇಷನ್ ಆಫ್ ದ ವೆಕ್ಟರ್ಸ್ v1, 1, 1, v2, 1, 2, 3 v3, 2, -1, 1 ಇನ್ ದ ವೆಕ್ಟರ್ ಸ್ಪೇಸ್ ಆರ್ ಕ್ಯೂಬ್ ಆಫ್ ಆರ್. ಇದು ನೋಡಿ ಏನು ಮಾಡಬೇಕು, ಲೆಟ್ ವಿ ಈಸ್ ಈಕ್ವಲ್ ಟು ಅಂತ ಬರ್ಕೋಬೇಕು. ಲೆಟ್ ವಿ ಈಸ್ ಈಕ್ವಲ್ ಟು ಎಕ್ಸ್ ಇಂಟು ವಿ 1 ಪ್ಲಸ್ ವೈ ಇಂಟು ವಿ 2 ಪ್ಲಸ್ 8 × v3 ಅಂತ ಫಸ್ಟ್ ಬರ್ಕೊಳ್ಳಿ. ಆಮೇಲೆ ಏನು ಮಾಡಬೇಕು, ವಿ ಈಸ್ ಈಕ್ವಲ್ ಟು ಎಕ್ಸ್. ಈಗ ನೋಡಿ ವಿ ಅಂದರೆ ಸಬ್ಸ್ಟಿಟ್ಯೂಟ್ ಮಾಡ್ಕೊಳ್ಳಿ, ವಿ ಅಂದ್ರೇನು 1, -2, 5 ಎಕ್ಸ್ ಇಂಟು ವಿ 1 ಅಂದರೆ 1, 1, 1 ಪ್ಲಸ್ ವೈ ಇಂಟು ವಿ 2 ಅಂದರೆ 1, 2, 3 ಪ್ಲಸ್ 8 × v3 ಅಂದರೆ 2, -1, 1. ಇಲ್ಲೇನಾಗುತ್ತೆ, 1, -2, 5 ಈಸ್ ಈಕ್ವಲ್ ಟು ಎಕ್ಸ್ ಇಂಟು 1 ಅಂದರೆ ಎಕ್ಸು, ಎಕ್ಸ್ ಇಂಟು 1 ಅಂದರೆ ಎಕ್ಸು, ಎಕ್ಸ್ ಇಂಟು 1 ಅಂದರೆ ಎಕ್ಸು, ವೈ ಇಂಟು 1 ಅಂದರೆ ವೈ, ವೈ ಇಂಟು 2 ಅಂದರೆ 2y, ವೈ ಇಂಟು 3 ಅಂದರೆ 3y ಪ್ಲಸ್ ಝೆಡ್ ಇಂಟು 2 ಅಂದರೆ 2z, ಝೆಡ್ ಇಂಟು -1 ಅಂದರೆ -z, ಝೆಡ್ ಇಂಟು 1 ಅಂದರೆ ಸೆಟ್. ಈಗ 1, -2, 5 ಈಸ್ ಈಕ್ವಲ್ ಟು ಸ್ಟಾರ್ಟಿಂಗ್ನ ಆ್ಯಡ್ ಮಾಡ್ಕೋಬಿಡಿ, ಎಕ್ಸ್ ಪ್ಲಸ್ ವೈ ಪ್ಲಸ್ 2z ಕಾಮ. ನೋಡಿ ಫಸ್ಟ್ ಎಲಿಮೆಂಟ್ನ ಆ್ಯಡ್ ಮಾಡ್ಕೊಳ್ಳಿ. ಈಗ ಸೆಕೆಂಡ್ ಎಲಿಮೆಂಟ್ಸ್ ಎಕ್ಸ್ ಪ್ಲಸ್ 2y ಮೈನಸ್ ಸೆಟ್. ಈಗ ಥರ್ಡ್ ಎಲಿಮೆಂಟ್ ಎಕ್ಸ್ ಪ್ಲಸ್ 3y ಪ್ಲಸ್ ಸೆಟ್. ಫಸ್ಟು ಎಕ್ಸು ಆಮೇಲೆ 3y ಆಮೇಲೆ ಸೆಟ್. ಏನು ಮಾಡಬೇಕು, ಇಂಪ್ಲಾಯಸ್ ನೋಡಿ, ಎಕ್ಸ್ ಪ್ಲಸ್ ವೈ ಪ್ಲಸ್ 2z ಅಂದರೆ 1, ಎಕ್ಸ್ ಪ್ಲಸ್ ವೈ ಪ್ಲಸ್ 2z ಈಸ್ ಈಕ್ವಲ್ ಟು 1 ಕೊಲನ್ ಸೆಮಿಕೊಲನ್. ಈಗ ಎಕ್ಸ್ ಪ್ಲಸ್ 2y ಮೈನಸ್ ಝೆಡ್ ಈಸ್ ಈಕ್ವಲ್ ಟು ಮೈನಸ್ 2. ಆಮೇಲೆ ಎಕ್ಸ್ ಪ್ಲಸ್ 3y ಪ್ಲಸ್ ಝೆಡ್ ಈಸ್ ಈಕ್ವಲ್ ಟು 5. ಇದಾದ ತಕ್ಷಣ ಏನು ಮಾಡಬೇಕು, ಇದನ್ನ ಇದನ್ನ ಈಕ್ವೇಷನ್ಸ್ನ ಎಕ್ಸ್ ಇಸ್ ಈಕ್ವಲ್ ಟು ಬಿ ಫಾರ್ಮಲ್ಲಿ ಬರ್ಕೋಬೇಕು. ಲೆಟ್ ಎಕ್ಸ್ ಇಸ್ ಈಕ್ವಲ್ ಟು ಬಿ ವೇರ್ ಎ ಅಂದರೆ ಎಕ್ಸ್ ಕೋಆಪ್ಷಂಟು, ಇದು ಕೋಆಪ್ಷನ್ ಮ್ಯಾಟ್ರಿಕ್ಸು, ಇಲ್ಲಿ ಎಕ್ಸ್ ಕೋಆಪ್ಷನ್ ಬರೀಬೇಕು 1, 1, 1. ಆಮೇಲೆ ವೈ ಕೋಆಪ್ಷಂಟು 1, 2, 3. ಆಮೇಲೆ ಝೆಡ್ ಕೋಆಪ್ಷನ್ 2, -1, 1. ಆಮೇಲೆ ಎಕ್ಸ್ ಈಸ್ ಈಕ್ವಲ್ ಟು ಎಕ್ಸ್ ವೈ ಝೆಡ್. ಆಮೇಲೆ ಆ್ಯಂಡ್ ಬಿ ಈಸ್ ಈಕ್ವಲ್ ಟು ಇದು ರೈಟ್ ಇಲ್ಲ 1, -2, 5. ಆಮೇಲೆ ಏನು ಮಾಡಬೇಕು, ಆಗ್ಮೆಂಟೆಡ್ ಮ್ಯಾಟ್ರಿಕ್ಸ್ನ ಕನ್ಸಿಡರ್ ಮಾಡ್ಕೋಬೇಕು. ಆಗ್ಮೆಂಟೆಡ್ ಮ್ಯಾಟ್ರಿಕ್ಸ್ ಈಸ್ ಅಂತ ಬರ್ಕೋಬೇಕು. ಇಲ್ಲಿ ಏನು ಮಾಡಬೇಕು, ಆಗ್ಮೆಂಟೆಡ್ ಬಿ ಅಂದರೆ ಆಗ್ಮೆಂಟೆಡ್ ಮ್ಯಾಟ್ರಿಕ್ಸ್ ಅಂದರೆ ಎ ಆಗ್ಮೆಂಟೆಡ್ ಬಿ 1, 1, 2 ಇಷ್ಟು 1, 1, 2, -1 -2 1, 3, 1, 5. ನೆಕ್ಸ್ಟ್ ಏನು ಮಾಡ್ಬೇಕಂತ ಇಲ್ಲಿ ನೋಡಿ, ಈ ಎರಡು ಎಲಿಮೆಂಟ್ನ 0 ಮಾಡಬೇಕು, ಇದೆಲ್ಲ ಬರೆಯೋಕ್ಕೆ ಹೋಗ್ಬಿಡಿ, ಇದಕ್ಕೆ ಇದು ರೆಫರೆನ್ಸ್ ತೊಗೋಬೇಕು. ಇದನ್ನ ಯಾವ ಥರ ಮಾಡೋದು ನೋಡಿ, ರ್ಯಾಂಕ್ನ ಫೈಂಡ್ ಮಾಡ್ಬೇಕು. ಈಗ ನೋಡಿ ಇಲ್ಲಿ ಇದನ್ನ 0 ಮಾಡಬೇಕು ಅಂದರೆ ಇಲ್ಲಿ +1 ಇದ್ದರೆ -1 ಬರ್ಕೋಬೇಕು, ಡಿವೈಡೆಡ್ ಬೈ ಈ ಕಾಲಮ್ ರೆಫರೆನ್ಸ್ ಯಾವುದಿದೆ ಅದರಿಂದ ಡಿವೈಡ್ ಮಾಡಬೇಕು. ಈಗೇನು ಮಾಡಬೇಕು, -1/1 ಅಂದರೆ ಇಲ್ಲಿ ನೋಡಿ ಮೇಲ್ಗಡೆ ರೆಫರೆನ್ಸ್ ಇದೆಯಲ್ಲ ಆ ರೋ ಯಾವುದು, R1 ಮೇಲ್ಗಡೆ R1 ಅಂತ ಬರೀಬೇಕು. 0 ಮಾಡ್ತಿರೋದು ಈ ಎಲಿಮೆಂಟ್, ಯಾವ ರೋದು R2 ಅಂತ ಬರೀಬೇಕು. ಆಮೇಲೆ R2 gives rise to ಅಂತ ಬರೆದು 1 × R2 ಅಂದರೆ R2, -1 × R1 ಅಂದರೆ -R1.
ಈ ಥರ ಬರ್ಬೋದು. ಡೈರೆಕ್ಟಾಗಿ ಬೇಕಾದರೆ ಬರೀರಿ, ಆದರೆ ನಾನು ಈ ಪ್ರೊಸೀಜರ್ ಫಾಲೋ ಮಾಡ್ತಿರೋದು ಯಾಕೆಂದರೆ ಬೇರೆ ಬೇರೆ ನಂಬರ್ ಬಂದರೆ ಈಸಿ ಆಗುತ್ತೆ. ನೆಕ್ಸ್ಟು ಇದನ್ನ ಝೀರೋ ಮಾಡೋಕ್ಕೆ ನೋಡಿ, ಇದು ಪ್ಲಸ್ ಒನ್ ಇದ್ದರೆ ಮೈನಸ್ ಒನ್ ಬರ್ಕೋಬೇಕು. ಡಿವೈಡೆಡ್ ಬೈ ರೆಫರೆನ್ಸು, ರೆಫರೆನ್ಸ್ ಯಾವ ರೋ ಅದು ಬರ್ಕೊಳ್ಳಿ. ಝೀರೋ ಮಾಡ್ತಿದ್ದೀರಲ್ಲ ಆ ಎಲಿಮೆಂಟು ರೋ ಯಾವ್ದು ಬರ್ಕೊಳ್ಳಿ. ಆಮೇಲೆ ಆರ್ ತ್ರೀ ಕ್ಯೂಸ್ ರೆಷ್ಟು ಆರ್ ತ್ರೀ ಮೈನಸ್ ಆರ್ ಒನ್, ಇದನ್ನ ಎರಡೂ ಬರ್ಕೊಳ್ಳಿ. ಆರ್ ಟೂ ಕ್ಯೂಸ್ ರೆಷ್ಟು ಆರ್ ಟೂ ಮೈನಸ್ ಆರ್ ಒನ್, ಆರ್ ತ್ರೀ ಕ್ಯೂಸ್ ರೆಷ್ಟು ಆರ್ ತ್ರೀ ಮೈನಸ್ ಆರ್ ಒನ್. ನೋಡಿ ಇದೆಲ್ಲ ರಫ್ ವರ್ಕು, ಬರೀ ಎಕ್ಸಾಮಲ್ಲಿ ಬರೆಯೋಕ್ಕೆ ಹೋಗ್ಬೇಡಿ. ಈಗ ನೋಡಿ ಇಲ್ಲಿ ಆರ್ ಒನ್ ಏನೂ ರಿಪ್ಲೇಸ್ ಮಾಡ್ತಾ ಇಲ್ಲ, ಅದಕ್ಕೆ ಎ ಅಂತ ಬರ್ಕೊಳ್ಳಿ. ಇಲ್ಲಿ ಆರ್ ಟು ರಿಪ್ಲೇಸ್ ಮಾಡ್ತಾ ಇದ್ದೀರಾ, ಅದು ರೈಟಲ್ಲಿ ಇದಿದೆ ನೋಡಿ, ಆರ್ ಟು ಮೈನಸ್ ಆರ್ ಒನ್ ಬರಲು ಬಿ ಮೈನಸ್ ಎ ಅಂತ ಟೈಪ್ ಮಾಡ್ಕೊಳ್ಳಿ. ಆ ಥ್ರೀ ರಿಪ್ಲೇಸ್ ಬೈ ಮಾಡ್ತಾ ರಿಪ್ಲೇಸ್ ಆಗ್ತಾ ಇದೆ. ಇಲ್ಲಿ ರೈಟಲ್ಲಿ ಏನಿದೆ ಆರ್ ತ್ರೀ ಮೈನಸ್ ಆರ್ ಒನ್ ಅಂದರೆ ಸಿ ಮೈನಸ್ ಎ ಅಂತ ಈ ಥರ ಕ್ಯಾಲ್ಕುಲೇಟ್ ಟೈಪ್ ಮಾಡ್ಕೊಳ್ಳಿ. ನೋಡಿ ಫಸ್ಟ್ ಕ್ಲಿಯರ್ ಮಾಡ್ಕೊಳೋಣ. ಶಿಫ್ಟು ನೈನು ತ್ರೀ ಈಕ್ವಲ್ ಈಕ್ವಲ್ ಫಸ್ಟ್ ಎ ಟೈಪ್ ಮಾಡಿ, ಆಲ್ಫಾ ಎ ಆಲ್ಫಾ ಇಂಟೆಗ್ರಲ್ ಆಲ್ಫಾ ಬಿ ಮೈನಸ್ ಆಲ್ಫಾ ಎ ಆಲ್ಫಾ ಇಂಟೆಗ್ರಲ್ ಆಲ್ಫಾ ಸಿ ಮೈನಸ್ ಆಲ್ಫಾ ಎ ಈ ಥರ ಟೈಪ್ ಮಾಡ್ಕೋಬೇಕು. ಕ್ಯಾಲ್ಕುಲೇಟ್ ಕೊಡಬೇಕು, ಕ್ಯಾಲ್ಕುಲೇಟ್ ಕೊಟ್ಟು ಕಾಲಮ್ ವೈಸು ಟೈಪ್ ಮಾಡ್ಕೊಂಡು ಫಸ್ಟ್ ಕಾಲಮ್ ತೊಗೊಳ್ಳೋಣ. ಫಸ್ಟ್ ಕಾಲಮ್ ಇರಲಿ, ಸಾರಿ ದ ಎ ಆಗ್ಮೆಂಟೆಡ್ ಬಿ ಮ್ಯಾಟ್ರಿಕ್ಸ್ ಈಕ್ವಲ್ ಎಂಟು ಅಂತ ಬರ್ಕೋಬೇಕು. ಈಗ ನೋಡಿ ಇಲ್ಲಿ ಎ ಅಂದರೆ ಫಸ್ಟ್ ಕಾಲಮಲ್ಲಿ ಫಸ್ಟ್ ಎಲಿಮೆಂಟು, ಬಿ ಅಂದರೆ ಸೆಕೆಂಡ್ ಎಲಿಮೆಂಟು ಒನ್, ಸಿ ಅಂದರೆ ಒನ್. ಇಲ್ಲಿ ಬರೀಬೇಕೀಗ ಒನ್ ಫಸ್ಟ್ ಎಲಿಮೆಂಟ್, ಇದು ಸೆಕೆಂಡ್ ಎಲಿಮೆಂಟು ಝೀರೋ ಝೀರೋ. ಈಗ ಸೆಕೆಂಡ್ ಕಾಲಮ್ಗೆ ಫಸ್ಟ್ ಎಲಿಮೆಂಟ್ನ ಟೈಪ್ ಮಾಡಬೇಕು ಒನ್ನು, ಕ್ವಶನ್ ಮಾರ್ಕ್ ಕೇಳಿದಾಗ ಟೈಪ್ ಮಾಡಿ ಟೂ ತ್ರೀ. ಎಲಿಮೆಂಟ್ಸ್ ಟೈಪ್ ಮಾಡಿದ್ಮೇಲೆ ಈ ಸೆಕೆಂಡ್ ಕಾಲಮ್ದು ಎಲಿಮೆಂಟ್ಸ್ನ ಬರೀಬೇಕು ಒನ್ನು ಒನ್ನು ಟೂ. ಥರ್ಡ್ ಕಾಲಮ್ಮು ಟೂ ಮೈನಸ್ ಒನ್ನು ಒನ್ನು ಟೂ ಮೈನಸ್ ತ್ರೀ ಮೈನಸ್ ಒನ್. ಏನು ಮಾಡಬೇಕು ಫೋರ್ತ್ ಕಾಲಮ್, ಎ ಅಂದರೆ ಒನ್ನು ಬಿ ಅಂದರೆ ಮೈನಸ್ ಟೂ ಸಿ ಅಂದರೆ ಫೈವ್. ಆನ್ಸರ್ ಒನ್ನು ಮೈನಸ್ ತ್ರೀ ಫೋರ್. ಈಗ ನೋಡಿ ಇನ್ನು ಝೀರೋ ಮಾಡಬೇಕು, ರೆಫರೆನ್ಸ್ ಇಲ್ಲಿ ತೊಗೋಬೇಕು, ಇಲ್ಲಿ ಬರ್ಕೋಬಿಡೋಣ. ನೋಡಿ ಇದು ಝೀರೋ ಮಾಡ್ತಾ ಇರೋದ್ರಿಂದ ಪ್ಲಸ್ ಟೂ ಇದ್ದರೆ ನಾವು ಮೈನಸ್ ಟೂ ಅಂತ ಬರಿಬೇಕು. ಡಿವೈಡೆಡ್ ಬೈ ಇದು ರೆಫರೆನ್ಸ್, ಈಗ ಡಿವೈಡ್ ಬೈ ಒನ್ ಇದು ರೆಫರೆನ್ಸ್. ಇದೆಲ್ಲ ಬರೆಯೋಕ್ಕೆ ಹೋಗ್ಬಿಟ್ಟು ರೆಫರೆನ್ಸು ಬಾಕ್ಸು ಮತ್ತು ಈ ರೈಟು ನಿಮ್ಮ ನೀವು ಇದೆಲ್ಲ ರಫ್ ಆಗಿ ಪೆನ್ಸಿಲಲ್ಲಿ ಬರ್ಕೊಡ್ಬೇಕಿದ್ರೆ ರಫ್ ಮಾಡ್ಬಿಡಿ. ಈಗ ನೋಡಿ ಮೈನಸ್ ಟೂ ಬೈ ಒನ್ ಅಂದರೆ ಇಲ್ಲಿ ರೆಫರೆನ್ಸ್ ಇರೋ ಇದು ಯಾವ ರೋಲಿ ಆರ್ ಟೂ, ಝೀರೋ ಮಾಡ್ತಿರೋದು ಟೂ, ಅದು ಆರ್ ತ್ರೀ. ಇಲ್ಲಿ ಆರ್ ತ್ರೀ ಕ್ಯೂಸ್ ರೆಷ್ಟು ಒನ್ ಇಂಟು ಆರ್ ತ್ರೀ ಅಂದರೆ ಆರ್ ತ್ರೀ ಮೈನಸ್ ಟೂ ಇಂಟು ಆರ್ ತ್ರೀ, ಇದನ್ನ ಬರ್ಕೋಬಿಡಿ. ಆರ್ ತ್ರೀ ಮೈನಸ್ ಟೂ ಇಂಟು ಆರ್ ಟೂ. ಇದೇನು ಮಾಡಿ ಆರ್ ಒನ್ ರಿಪ್ಲೇಸ್ ಮಾಡ್ತಾ ಇಲ್ಲ ಅದಕ್ಕೆ ಎ, ಆರ್ ಟೂ ರಿಪ್ಲೇಸ್ ಮಾಡ್ತಾ ಇಲ್ಲ ಅದಕ್ಕೆ ಬಿ, ಆರ್ ತ್ರೀ ರಿಪ್ಲೇಸ್ ಮಾಡ್ತಾ ಇದ್ದೀನಿ ಅದು ರೈಟ್ ಬರ್ಕೋಬೇಕು ಸಿ ಮೈನಸ್ ಟೂ. ಈ ಥರ ಟೈಪ್ ಮಾಡ್ಕೋಬಿಡಿ ಎ ಬಿ ಸಿ ಮೈನಸ್ ಟೂ. ಇಲ್ಲಿ ಕಾಲಮ್ ವೈಸ್ ಮಾಡೋಣ, ಫಸ್ಟ್ ಕಾಲಮ್ ಎ ಒನ್ನು ಬಿ ಝೀರೋ ಸಿ ಝೀರೋ, ಆನ್ಸರ್ ಒನ್
ಜೀರೋ ಜೀರೋ ನೋಡಿ. ಈ ಥರ ಆದರೆ ಮತ್ತೆ ಟೇಕ್ ಮಾಡಿಕೊಳ್ಳಿ. ಆಲ್ಫಾ ಎ ಆಲ್ಫಾ ಇಂಟೆಗ್ರಲ್, ಆಲ್ಫಾ ಬಿ ಆಲ್ಫಾ ಇಂಟೆಗ್ರಲ್, ಆಲ್ಫಾ ಸಿ ಮೈನಸ್ ಟು. ಕ್ಯಾಲ್ಕುಲೇಟ್, ಎ ಅಂದರೆ ಒನ್ನು, ಬಿ ಅಂದರೆ ಒನ್ನು, ಸಿ ಅಂದರೆ ಟು. ಆನ್ಸರ್ ಒನ್ನು ಒನ್ನು ಈಕ್ವಲ್ ಹೊಡಿಬೇಕು ಸೀರೋ. ಆಮೇಲೆ ಈಕ್ವಲ್ ಎ ಕೇಳ್ತಾ ಇದೆ ಟು, ಬಿ ಏನು ಮೈನಸ್ ತ್ರೀ, ಸಿ ಏನು ಮೈನಸ್ ಒನ್. ಆನ್ಸರ್ ಟು ಮೈನಸ್ ತ್ರೀ ಫೈವ್. ಆಮೇಲೆ ಎ ಬಂದು ಒನ್ನು, ಬಿ ಮೈನಸ್ ತ್ರೀ, ಸಿ ಫೋರ್. ಆನ್ಸರ್ ಒನ್ನು ಮೈನಸ್ ತ್ರೀ ಟೆನ್. ಈಗೇನು ಮಾಡಬೇಕು ಇಲ್ಲಿ ನೋಡಿ, ರ್ಯಾಂಕ್ ಆಫ್ ಎ ಬಂದು ಎ ಅಂದರೆ ಇಷ್ಟು ನೋಡಬೇಕು, ಇಷ್ಟು ಎ ಎಮ್ ಎನ್. ರ್ಯಾಂಕ್ ಆಫ್ ಎ ಬಂದು, ರ್ಯಾಂಕ್ ಆಫ್ ಎ ಈಸ್ ತ್ರೀ, ಯಾಕಂದರೆ ನಂಬರ್ ಆಫ್ ನಾನ್ ಜೀರೋ ಬಂದು ತ್ರೀ. ರ್ಯಾಂಕ್ ಆಫ್ ಎ ಆಗ್ಮೆಂಟೆಡ್ ಬಿನು ತ್ರೀನೇ. ಆಲ್ಸೋ ತ್ರೀ. ನಂಬರ್ ಆಫ್ ಅನ್ನೋನ್ಸ್ ಬಂದು ತ್ರೀನೇ. ನಂಬರ್ ಆಫ್ ಅನ್ನೋನ್ಸ್, ಬೇಕಾದ್ರೆ ಇದನ್ನ ಎನ್ ಅಂತ ಬರ್ಕೊಳ್ಳಿ, ಇಸ್ ಈಕ್ವಲ್ ಟು ತ್ರೀ. ನೋಡಿ ಇದು ಮೂರು ಸೇಮ್ ಇದೆ, ದೇರ್ ಫಾರ್ ರ್ಯಾಂಕ್ ಆಫ್ ಎ ಈಸ್ ಈಕ್ವಲ್ ಟು ರ್ಯಾಂಕ್ ಆಫ್ ಎ ಆಗ್ಮೆಂಟೆಡ್ ಬಿ ಇಸ್ ಈಕ್ವಲ್ ಟು ಎನ್. ಹೆನ್ಸ್ ದ ಸಿಸ್ಟಮ್ ಆಫ್ ಈಕ್ವೇಷನ್ ಆರ್ ಕನ್ಸಿಸ್ಟೆಂಟ್ ಆ್ಯಂಡ್ ಹ್ಯಾವ್ ಯುನಿಕ್ ಸೊಲ್ಯೂಷನ್ ಈಸ್ ಕನ್ಸಿಸ್ಟೆಂಟ್ ಅಂತ ಹೇಳಿ. ಈಸ್ ಕನ್ಸಿಸ್ಟೆಂಟ್ ಆ್ಯಂಡ್ ಹ್ಯಾವ್ ಯುನಿಕ್ ಸೊಲ್ಯೂಷನ್, ಅಥವಾ ಬರೀ ಯುನಿಕ್ ಸೊಲ್ಯೂಷನ್ ಅಂತ ಬರೆದು ನಡೆಯುತ್ತೆ. ಆ್ಯಂಡ್ ಹ್ಯಾಸ್ ಯುನಿಕ್ ಸೊಲ್ಯೂಷನ್ ಅಂತ ಬರೀ. ಆಮೇಲೆ ಈ ಎಕ್ಸ್ ವೈ ಝಡ್ನ ಈಗ ಫೈಂಡ್ ಮಾಡಿ. ಈಗ ನಾವು ಇದನ್ನ ಬರ್ಕೋಬಿಡಿ, ಎಕ್ಸ್ ಪ್ಲಸ್ ವೈ ಪ್ಲಸ್ ಟೂ ಝೆಡ್ ಈಸ್ ಈಕ್ವಲ್ ಟು ಒನ್. ಎಕ್ಸ್ ಪ್ಲಸ್ ವೈ ಪ್ಲಸ್ ಟೂ ಝೆಡ್ ಈಸ್ ಈಕ್ವಲ್ ಟು ಒನ್. ಈಗ ನೋಡಿ ಇಲ್ಲಿ ಝೀರೋ ಎಕ್ಸ್ ಅಂದರೆ ಝೀರೋ, ಒನ್ ವೈ ಮೈನಸ್ ತ್ರೀ ಝೆಡ್ ಈಸ್ ಈಕ್ವಲ್ ಟು ಮೈನಸ್ ತ್ರೀ, ವೈ ಮೈನಸ್ ತ್ರೀ ಝೆಡ್ ಈಸ್ ಈಕ್ವಲ್ ಟು ಮೈನಸ್ ತ್ರೀ, ಮತ್ತು ಫೈ ಝೆಡ್ ಈಸ್ ಈಕ್ವಲ್ ಟು ಟೆನ್ ಅಂತ ಬರ್ಕೊಳ್ಳಿ. ಇದು ಈಕ್ವೇಷನ್ ಒನ್, ಇದು ಈಕ್ವೇಷನ್ ಟು, ಇದು ಈಕ್ವೇಷನ್ ತ್ರೀ. ಏನು ಮಾಡಬೇಕಂದ್ರೆ ಇಲ್ಲಿ ಫ್ರಮ್ ತ್ರೀ ಫಸ್ಟ್ ಝೆಡ್ನ ಫೈಂಡ್ ಮಾಡ್ಕೋಬೇಕು. ಝೆಡ್ ಈಸ್ ಟೆನ್ ಬೈ ಟು, ಝೆಡ್ ಈಸ್ ಟೆನ್ ಬೈ ಫೈವ್, ಸಾರಿ ಟೆನ್ ಬೈ ಫೈವ್ ಅಂದರೆ ಎಷ್ಟು ಬರುತ್ತೆ ಟು. ಈ ಝೆಡ್ನ ಟೂಗಾಗಿ ಫ್ರಮ್ ಟೂ ವೈ ಮೈನಸ್ ತ್ರೀ ಇಂಟು ಟು ಇಸ್ ಈಕ್ವಲ್ ಟು ಮೈನಸ್ ತ್ರೀ. ಈಗ ನೋಡಿ ವೈ ಮೈನಸ್ ಸಿಕ್ಸ್ ಇಸ್ ಈಕ್ವಲ್ ಟು ಮೈನಸ್ ತ್ರೀ, ವೈ ಇಸ್ ಈಕ್ವಲ್ ಟು ಮೈನಸ್ ತ್ರೀ ಪ್ಲಸ್ ಸಿಕ್ಸ್, ವೈ ಇಸ್ ಈಕ್ವಲ್ ಟು ತ್ರೀ. ಈಗ ಫ್ರಮ್ ಒನ್ ಎಕ್ಸ್ ಪ್ಲಸ್ ವೈ ಅಂದರೆ ತ್ರೀ ಪ್ಲಸ್ ಟು ಇಂಟು ಝೆಡ್ ಅಂದರೆ ಟೂ ಇಸ್ ಈಕ್ವಲ್ ಟು ಒನ್. ಎಕ್ಸ್ ಪ್ಲಸ್ ತ್ರೀ ಪ್ಲಸ್ ಫೋರ್ ಇಸ್ ಈಕ್ವಲ್ ಟು ಒನ್, ಅಂದರೆ ಎಕ್ಸ್ ಪ್ಲಸ್ ಸೆವೆನ್ ಇಸ್ ಈಕ್ವಲ್ ಟು ಒನ್, ಎಕ್ಸ್ ಇಸ್ ಈಕ್ವಲ್ ಟು ಮೈನಸ್ ಸಿಕ್ಸ್ ಆಗುತ್ತೆ. ನೋಡಿ ಒಂದ್ಸರಿ ಚೆಕ್ ಮಾಡ್ಕೋಬೋದು ಇದನ್ನ, ಹೇಗೆ ಅಂದರೆ ಈ ಆಗ್ಮೆಂಟೆಡ್ ಮ್ಯಾಟ್ರಿಕ್ಸ್ ಇದೆಯಲ್ಲ,
ಇದನ್ನ ಕ್ಯಾಲ್ಸಿಲಿಟೇಟ್ ಮಾಡೋದು ನೋಡು ಈಕ್ವೇಷನ್ನು ಅದರಲ್ಲಿ ಟು ಇದು ಒನ್ನು ಒನ್ನು ಟೂ ಒನ್ನು ಆಮೇಲೆ ಒನ್ನು ಟೂ ಮೈನಸ್ ಒನ್ನು ಮೈನಸ್ ಟೂ ಒನ್ನು ತ್ರೀ ಒನ್ನು ಫೈವ್ ಆನ್ಸರ್ ಎಕ್ಸ್ ಬಂದು ಮೈನಸ್ ಸಿಕ್ಸ್ ಕರೆಕ್ಟ್ ಇದೆ ವೈ ತ್ರೀ ಝೆಡ್ ಟು ಉತ್ತರ ಬೇಕಿದ್ರೆ ಚೆಕ್ ಮಾಡ್ಕೋಬೋದು ಈಗ ದಸ್ ಅಂತ ಬರೆದು ಲಾಸ್ಟಲ್ಲಿ ಇದು ಲೀನಿಯರ್ ಕಾಂಬಿನೇಷನ್ನ ಬರ್ಕೊಡಿ ಎಕ್ಸ್ ಬರಲು ಎಕ್ಸ್ ವ್ಯಾಲ್ಯೂ ವೈ ಬರಲು ವೈ ವ್ಯಾಲ್ಯೂ ಝೆಡ್ ಬರಲು ಝೆಡ್ ವ್ಯಾಲ್ಯೂ ದಸ್ ಒನ್ ಕಾಮ ಮೈನಸ್ ಟೂ ಕಾಮ ಫೈವ್ ಎಕ್ಸ್ ಅಂದರೆ ಮೈನಸ್ ಸಿಕ್ಸ್ ಟೈಮ್ಸ್ ಒನ್ ಕಾಮ ಒನ್ ಕಾಮ ಒನ್ ಪ್ಲಸ್ ವೈ ಅಂದರೆ ತ್ರೀ ಟೈಮ್ಸ್ ಒನ್ ಕಾಮ ಟೂ ಕಾಮ ತ್ರೀ ಪ್ಲಸ್ ಝೆಡ್ ಅಂದರೆ ಟೂ ಟೈಮ್ಸ್ ಟೂ ಕಾಮ ಮೈನಸ್ ಒನ್ ಕಾಮ ಒನ್ ಇಷ್ಟೇ ಫೈನಲ್ ಆನ್ಸರ್ ಥ್ಯಾಂಕ್ ಯು ಪ್ಲೀಸ್ ಲೈಕ್ ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್